अखिल कर्नाटक आरोग्य कवच 108 नौकर संघ बीजापुर जिला घटक की ओर से शहर बीजापुर में अपनी कई मांगों को लेकर पूर्व एमएलए विठल कटकदोंड के नेतृत्व में मीडिया से बात करते हुए अपनी प्रतिक्रिया व्यक्त की। 108 एंबुलेंस ಈ ಸಂಸ್ಥೆಯಲ್ಲಿ ದುಡಿಯತಕ್ಕಂಥ ಸುಮಾರು 3,000 ಕರ್ನಾಟಕ ರಾಜ್ಯದಲ್ಲಿ ದುಡಿಯತಕ್ಕಂಥ ಸಂಖ್ಯೆ ಇದ್ದು ಇವತ್ತು ಸರ್ಕಾರ ನೇರವಾಗಿ ಅವರಿಗೆ ಯಾವುದೇ ಸೌಲಭ್ಯಗಳನ್ನು ಕೊಡದೆ ಕಂಪನಿಯ ಮುಖಾಂತರ ಏಜೆನ್ಸಿ ಮಧ್ಯದಲ್ಲಿರ್ತಕ್ಕಂಥ ಏಜೆನ್ಸಿ ಜೀವಿಕೆ ಅನ್ನುವಂಥ ಏಜೆನ್ಸಿ ಮುಖಾಂತರ ಅವರ ವೇತನ ಮತ್ತು ಇನ್ನಿತರ ಪ್ರಕ್ರಿಯೆಗಳನ್ನು ನಡೆಸ್ತಾ ಇದೆ। ನಮ್ಮ ಆಗ್ರಹ ಏನೈತಪ್ಪ ಅಂದ್ರೆ ಇವತ್ತು ಫೋರ್ತ್ ಅಂದರೆ ನಾಲ್ಕನೇ ವರ್ಗ ಏನಂತೀವಿ ನಾವು ಫೋರ್ತ್ ಕ್ಲಾಸ್ ಡಿಪಾರ್ಟ್ಮೆಂಟ್ ಏನಂತೀವಿ ಇಂಥ ಡಿಪಾರ್ಟ್ಮೆಂಟ್ನಲ್ಲಿ ದುಡಿಯತಕ್ಕಂಥ ಕಾರ್ಮಿಕರಿಗೆ ಸರಿಯಾದ ವೇತನ ಕೊಡದೆ 4 ತಿಂಗಳಿಗೋ 3 ತಿಂಗಳಿಗೋ ಒಮ್ಮೆ ವೇತನ ಕೊಟ್ಟು ಅದು 1 ತಿಂಗಳದ ವೇತನ ಕೊಟ್ಟು 2 ತಿಂಗಳದು 3 ತಿಂಗಳದು ಕಾಯಂ ತಮ್ಮಲ್ಲಿ ಉಳಿಸಿಕೊಳ್ಳುವಂಥ ಕಾರ್ಯ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಡೆದಿದೆ। ಯಾವ ಕಾರ್ಯಕರ್ತರು ಇವತ್ತು ನೀವು ನೋಡಿರಿ ಕರ್ನಾಟಕ ರಾಜ್ಯದಲ್ಲಿ 2 ವರ್ಷಗಳವರೆಗೆ ನಾವು ಕರೋನಾದಲ್ಲಿ ಸಾಕಷ್ಟು ತೊಳಲಾಡಿದ್ವಿ। ಈ ಕರೋನಾ ಹೊಡೆದು ಓಡಿಸಲಿಕ್ಕೆ ಮತ್ತು ಕರೋನಾದಲ್ಲಿ ಆದಂಥ ಒಂದು ಜನರಿಗೆ ಇವತ್ತು ಹಾಸ್ಪಿಟ್ಲಿಗೆ ತರುವಂಥ ಕಾರ್ಯ ಯಾವುದರೆ ಒಂದು ಸೇವಾ ಸಂಸ್ಥೆಯಿಂದ ಆಗಿದೆ ಅಂದರೆ ಅದು 108 ಆಂಬ್ಯುಲೆನ್ಸ್ ಸೇವಾ ಸಂಸ್ಥೆಯಿಂದ ಆಗಿದೆ। ಇಂಥ ಕಾರ್ಯದಲ್ಲಿ ದುಡಿಯತಕ್ಕಂಥ ಅಲ್ಲಿರ್ತಕ್ಕಂಥ ಡ್ರೈವರ್ ಸರಿಯಾದ ವೇತನ ಕೊಡೋಂಗಿಲ್ಲ ಮತ್ತು ಸರಿ ಸಮಾನ ವೇತನ ಕೊಡದೆ ತಾರತಮ್ಯ ಮಾಡ್ತಾ ಇದೆ। ಜೊತೆಗೆ ಅವರಿಗೆ ಆಗಬೇಕಾದಂಥ ಇನ್ಕ್ರಿಮೆಂಟ್ಗಳನ್ನು ಕೊಟ್ಟಿಲ್ಲ ಅರಿಯರ್ಸ್ ಕೊಟ್ಟಿಲ್ಲ ಹೀಗೆ ಕೊಟ್ಟಿಲ್ಲ ಅನ್ನುವಂಥ ಪದ ಯಾವತ್ತೂ ಬರ್ತದೆ। ಬಡವರಾದವರು ತಮ್ಮ ಜೀವವನ್ನು ಒತ್ತಿಟ್ಟು ಇವತ್ತು ಕೋವಿಡ್ದಲ್ಲಿ ಸೇವೆ ಮಾಡಿದ್ದಾರೆ ಅವರ ಸೇವೆಯನ್ನು ಪರಿಗಣಿಸಿ ಸರ್ಕಾರ ತಕ್ಷಣ ಅವರಿಗೆ ಬರತಕ್ಕಂಥ ಅರಿಯರ್ಸ್ ಜೊತೆಗೆ ಇನ್ಕ್ರಿಮೆಂಟ್ ವೇತನವನ್ನು ಪ್ರತಿ ತಿಂಗಳ ಕೊಡುವಂತೆ ಮಾಡಬೇಕಂತ ವಿನಂತಿಸ್ತೀವಿ। ಜೊತೆಗೆ ನೀವು ನೇರವಾಗಿ ಸರ್ಕಾರವೇ ಆರೋಗ್ಯ ಇಲಾಖೆಗೆ ಜೋಡಣೆ ಮಾಡಿ ಈ 108 ವ್ಯವಸ್ಥೆಯನ್ನು ಕಲ್ಪಿಸಿದರೆ ತುಂಬ ಒಳ್ಳೆಯದಾಗುತ್ತೆ ಅನ್ನುವಂಥ ಅಭಿಪ್ರಾಯ ಎಲ್ಲರದಿದೆ। ಅದರಲ್ಲಿ ದುಡಿಯತಕ್ಕಂಥ ಕಾರ್ಯಕರ್ತರದು ಸಹಿತ ಅಭಿಪ್ರಾಯ ಇದೆ। ಅದಕ್ಕೆ ನಾವು ಆಗ್ರಹ ಏನು ಮಾಡ್ತೀವಿ ನೇರವಾಗಿ ಸರ್ಕಾರ ತಾವು ಮಧ್ಯಸ್ಥಿಕೆ ವಹಿಸದೆ ನೇರವಾಗಿ 108 DHO ಜಿಲ್ಲೆಯಲ್ಲಿರ್ತಕ್ಕಂಥ DHO ನೇತೃತ್ವದಲ್ಲಿ ನಡೆಸಬೇಕಂತ ವಿನಂತಿಸ್ತೇವೆ। ಜೊತೆಗೆ ಒಂದು ವೇಳೆ ಇವೆಲ್ಲವನ್ನು ಮಾಡದಿದ್ದರೆ ಮುಂಬರುವಂಥ ದಿನದಲ್ಲಿ ಇವತ್ತು ಎಲ್ಲ ಕಾರ್ಮಿಕರು ಕೂಡಿ ಸುಮಾರು ಕರ್ನಾಟಕ ರಾಜ್ಯದಲ್ಲಿ 3,000 ಅದರಲ್ಲಿ ದುಡಿತಕ್ಕಂಥ ಕಾರ್ಮಿಕರು ಕೂಡಿ ಒಂದು ಹೋರಾಟಕ್ಕೆ ಸಜ್ಜರಾಗ್ತಾರೆ। ನಾಳೆ ಏನಾದರೂ ಅನಾಹುತ ಆದರೆ ಅದಕ್ಕೆ ಕಾರಣೀಕರ್ತರ ಸರ್ಕಾರವೇ ಆಗ್ತದೆ ಅದಕ್ಕೆ ತಕ್ಷಣ ಕ್ರಮ ಕೈಗೊಳ್ಬೇಕಂತ ವಿನಂತಿಸ್ತೀನಿ। ಬೇಡಿಕೆ ವೇತನವನ್ನು ಪ್ರತಿ ತಿಂಗಳ ಕೊಡಬೇಕು ಅವರಿಗೆ ಬರತಕ್ಕಂಥ ಇನ್ಕ್ರಿಮೆಂಟ್ ಇವತ್ತು 2020-21 ಸಾಲಿನಲ್ಲಿ ಇನ್ಕ್ರಿಮೆಂಟ್ ಇಲ್ಲ ಜೊತೆಗೆ ಬರತಕ್ಕಂಥ ಅರಿಯರ್ಸ್ ಮತ್ತು ಅವ್ರ ಬೇಡಿಕೆ ಏನಪ್ಪ ಅಂದ್ರೆ ತಾವು ನಡೆಸುವಂಥ ಆಂಬ್ಯುಲೆನ್ಸ್ ಅತ್ಯುತ್ತಮ ರೀತಿಯಲ್ಲಿ ಇರಬೇಕು। ಟಯರ್ ಇಲ್ಲೋ ಅಥವಾ ಇಕ್ವಿಪ್ಮೆಂಟ್ಸ್ ಯಾವುದೇ ಇಲ್ಲೋ ಅಲ್ಲಿ ಎಮರ್ಜೆನ್ಸಿಗೆ ಏನು ಬೇಕಾಗ್ತೈತಿ ಅಂದ್ರೆ ಔಷಧ ಮತ್ತು ಚುಚ್ಚುಮದ್ದುಗಳು ಬೇಕಾಗ್ತಾವೆ। ಔಷಧ ಮತ್ತು ಚುಚ್ಚುಮದ್ದಿನ ವ್ಯವಸ್ಥೆ ಸರ್ಕಾರ ಕೊಟ್ಟರೂ ಸಹಿತ ಈ ಮಧ್ಯಸ್ಥಿಕೆ ವಹಿಸಿದಂಥವ್ರು ಕೊಡೋದಿಲ್ಲ ಅದಕ್ಕೆ ತಕ್ಷಣ ಇವೆಲ್ಲ ಪರಿಹಾರವನ್ನು ಮಾಡಬೇಕಂತ ನಾವು ಸರ್ಕಾರದ ಮೇಲೇ ಇದು ಇವತ್ತು ಆಗ್ರಹವಾಗ್ತೀವಿ ಒತ್ತಾಯ ಆಗ್ತೀವಿ। ವಿಠಲ್ ಕಟಕದೊಂಡ್ ಮಾಜಿ ಶಾಸಕರು ನಾಗಠಾಣ್ ಜೊತೆಗೆ ಗೌರವ ಅಧ್ಯಕ್ಷ ವೇತನ ತಾರತಮ್ಯ ಏನು 3,000 ಸಿಬ್ಬಂದಿ ವೇತನ ತಾರತಮ್ಯ ಸರಿ ಮಾಡಬೇಕು। ಎರಡನೇದಾಗಿ ಮುಷ್ಕರದಲ್ಲಿ ಏನು ಭಾಗವಹಿಸಿದಾಗ 674 ಮಂದಿ ತೆಗೆದಿದ್ರು ಇನ್ನೂ 89 ಜನ ನಮ್ಮಲ್ಲಿ ತೊಗೊಂಡಿಲ್ಲ ಅವ್ರ ಕೆಲಸಕ್ಕೆ ಮರಳಿ ತೊಗೋಬೇಕು। ಆಮೇಲೆ ನಮ್ಮ ಎಲ್ಲ ಸಿಬ್ಬಂದಿಗಳು ಸೇವಾ ಭದ್ರತೆ ಕೊಡಬೇಕು ಮತ್ತು 2020-21 2 ವರ್ಷದ ಅರಿಯರ್ಸ್ ಬರಬೇಕಾಗಿತ್ತು ಇನ್ನೂ ಹಾಕಿಲ್ಲ ಅದನ್ನು ಶೀಘ್ರವೇ ಹಾಕಿಸ್ಕೊಡ್ಬೇಕು ಇಷ್ಟೇ ನನ್ನ ವೇತನದ ಸಮಸ್ಯೆ ಆಗಿದೆ ಸರ್। ಪ್ರತಿ ತಿಂಗಳ ಕರೆಕ್ಟಾಗಿ ವೇತನ ಆಗ್ತಾಯಿಲ್ಲ ಇದು ಕನಿಷ್ಠ 2 ವರ್ಷದಿಂದ ಹೀಗೆ ಆಗ್ತಾಯಿದೆ। 4 ತಿಂಗಳಿಗೊಮ್ಮೆ 3 ತಿಂಗಳಿಗೊಮ್ಮೆ ವೇತನ ಕೊಟ್ಟಾಗ ಅದು ಪೂರ್ತಿಯಾಗಿಯೂ ಕೊಡಲ್ಲ ಕನಿಷ್ಠ 1 ತಿಂಗಳು ಮಾಡೋದು 2 ತಿಂಗಳು ಇಟ್ಕೊಳ್ಳೋದು ಈ ಥರ ಆಗ್ತಾಯಿದೆ। ಮತ್ತು ನಮಗೆ ಸ್ಯಾಲ್ರಿನೂ ಜಾಸ್ತಿ ಇಲ್ಲ ನಾವು 12 ಗಂಟೆ ಕೆಲಸ ಮಾಡ್ತೀವಿ 12 ಗಂಟೆ ಕೆಲಸ ಮಾಡಿದ್ರೆ 15,000 ರೂಪಾಯಿ ಪೇಮೆಂಟ್ ನಮಗೆ ಮತ್ತು ನಾವು ಸಂಸಾರ ಹೇಗೆ ನಡೆಸೋದು ಅದನ್ನೆಲ್ಲ ಸರಿ ಮಾಡಿಕೊಡ್ಬೇಕಂತೇಳಿ
ಕೇಳ್ಕೋತ ಯಾರಿಗೆ ಸರ್ಕಾರ ಮತ್ತು ಕಂಪನಿ ನಾವು ನಮ್ಮ ಜೀವಿಕೆ ಕಂಪನಿ ಅಂತಿದೆ ರಾವತಪ್ಪ ಜಿಲ್ಲಾಧ್ಯಕ್ಷ 6360 8080 36